ವೀಕ್ಷಕರೇ, ವೆಲ್ಕಮ್ ಟು ಮೈ ಚಾನಲ್ ಮನೆ ಮಂದಿ ಊಟ. ವೀಕ್ಷಕರೇ, ನಾನಿವತ್ತು ನಿಪ್ಪಟ್ಟು ಮಾಡೋದು ಹೇಗೆ ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ, ಗರಿಗರಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಸಾಕು ಕರಗೋಗ್ಬಿಡ್ಬೇಕು, ಅಷ್ಟು ಕ್ರಿಸ್ಪಿಯಾಗಿರುತ್ತೆ ವೀಕ್ಷಕರೇ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಹೇಗೆ ಮಾಡೋದು ಅಂತೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಒಂದು ಸಬ್ಸ್ಕ್ರೈಬ್ ಆಗಿ, ಮತ್ತು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಒಂದು ಕಾಮೆಂಟ್ ಪಾಸ್ ಮಾಡಿ, ಒಂದು ಲೈಕ್ ಕೊಡಿ ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಈಗ ನಾನು ಮೊದಲಿಗೆ 2 ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಸೇಮ್ ಬೌಲ್ ಮೆಜರ್ಮೆಂಟು 2 ಬೌಲು. ಸೊ 2 ಬೌಲ್ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಮೂಂಗ್ ದಾಲ್ ಅಂದರೆ ಹೆಸರು ಬೇಳೆ ಅಂತೀವಲ್ಲ, ಆ ಹೆಸರು ಬೇಳೆ ತೊಗೊಂಡಿದ್ದೀನಿ ನೋಡಿ. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. 1.5ರಿಂದ 2 ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕರಿ ಎಳ್ಳು ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನು, ಜೀರಿಗೆ 1/4 ಟೇಬಲ್ ಸ್ಪೂನು, 1 ಸ್ಪೂನು ಧನಿಯಾ, 1 8-10 ಪೊಳಕು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಶುಂಠಿ 1 3 ಇಂಚು, 1 4 ಹಸಿಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ತೊಗೊಳ್ಳಿ, ಖಾರದ ಪುಡಿ ಮತ್ತು ಹಸಿಮೆಣಸಿನ್ಕಾಯಿ. ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ. ಇಷ್ಟೇ ವೀಕ್ಷಕರೇ ಬೇಕಾಗಿರೋದು. ಬನ್ನಿ ಹೇಗೆ ಮಾಡೋದು ಅಂತೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ನಾನು ಮೊದಲಿಗೆ ಈ ಕಡಲೆಬೇಳೆ ಮತ್ತು ಹೆಸರು ಬೇಳೆ ಏನಿದೆ ಇದನ್ನು ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆ ಇಟ್ಕೊತೀನಿ. ನೆನೆ ಇಟ್ಬಿಟ್ಟು ಇದಾದ ನಂತರ ನೆಂದಿದೆ ಹೆಸರು ಬೇಳೆ ಮತ್ತು ಕಡಲೆಬೇಳೆ, ಒಂದು ಮಿಕ್ಸಿ ಜಾರಿಗೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿರೋದನ್ನು ಹಾಕಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಧನಿಯಾ ಹಾಕಿದ್ದೀನಿ. ಧನಿಯನ್ನು ಹುರ್ಕೊಳ್ಳೋದು ಬೇಡ, ಹಸಿ ಧನಿಯಾ, ಹಸಿ ಜೀರಿಗೆ ಯಾವುದು ಹುರ್ಕೊಳ್ಳೋದು ಬೇಡ. ಇಷ್ಟನ್ನು ಕೂಡ ನಾನು ನೀರು ಹಾಕದಂಗೆ ಹಾಗೇನೇ ರುಬ್ಕೊಂಬರ್ತೀನಿ, ಗ್ರೈಂಡ್ ಮಾಡ್ಕೊಂಬರ್ತೀನಿ ವಿದೌಟ್ ವಾಟರು. ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದಾದ ನಂತರ ಇಲ್ಲಿ ಒಂದು ಕಡಾಯಿ, ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಈಗ ನಾನು ಅದಕ್ಕೆ ಈಗ ಏನು 1 ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಲ್ಲ, 2 ಬೌಲು, ಸೇಮ್ ಬೌಲ್ ಮೆಜರ್ಮೆಂಟಲ್ಲಿ ನಾನು 1.5 ಬೌಲಷ್ಟು ನೀರು ಹಾಕ್ತೀನಿ. ಅಲ್ಲಿಗೆ 1 ಬೌಲು ಅಕ್ಕಿ ಹಿಟ್ಟಿಗೆ 3/4 ಬೌಲಷ್ಟು ನೀರು ಬೇಕಾಗತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. 1 ಬೌಲು ಅಕ್ಕಿ ಹಿಟ್ಟಿಗೆ 3/4 ಬೌಲಷ್ಟು ನೀರು. ಅಲ್ಲಿಗೆ ನಾನು 2 ಬೌಲ್ ತೊಗೊಂಡಿರೋದ್ರಿಂದ ಅಕ್ಕಿ ಹಿಟ್ಟು 1.5 ಬೌಲಷ್ಟು ನೀರು ತೊಗೊಂಡಿದ್ದೆ. ಅದನ್ನು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ ನಂತರ ಇದಕ್ಕೆ ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ ಇದನ್ನು ಡ್ರೈ ಆಗಿ ನೀರು ಹಾಕಿದಂಗೆ ಅದಿಷ್ಟನ್ನು ಕೂಡ ನಾನು ಇವಾಗ ನೀರಿಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಜೀರಿಗೆ, ಆಮೇಲೆ ಧನಿಯಾ ಎಲ್ಲ ರುಬ್ಕೊಂಡಿರೋದನ್ನು. ಆಮೇಲೆ ಇಲ್ಲಿ ಖಾರದ ಪುಡಿ ತೊಗೊಂಡಿರೋದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಳ್ಳು ತೊಗೊಂಡಿದ್ದೀನಲ್ಲ, ಕರಿ ಎಳ್ಳು, ಅದನ್ನು ಕೂಡ ಹಾಕಿದ್ದೀನಿ. ನಿಮಗಿಷ್ಟ ಇತ್ತು ಅಂದರೆ ಬಿಳಿ ಎಳ್ಳು ಕೂಡ ಹಾಕೋಬೋದು. ಬೆಣ್ಣೆ ಕೂಡ ನಾನು 1.5 ಟೇಬಲ್ ಸ್ಪೂನಷ್ಟು ತೊಗೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ತೊಗೊಂಡಿದ್ನಲ್ಲ, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ ವೀಕ್ಷಕರೇ, ಇದಿವಾಗ ಚೆನ್ನಾಗಿ ಕುದೀತಾ ಇದೆ. ಬೆಣ್ಣೆನೂ ಕೂಡ ಕರಗಿದೆ. ಆ ಮಸಾಲೆ ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಕ್ಲೀನಾಗಿ ಇವಾಗ ಕುದೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಹಿಟ್ಟು ತೊಗೊಂಡಿದ್ದೀನಲ್ಲ, ಆ ಹಿಟ್ಟನ್ನು ಹಾಕ್ತೀನಿ. ಹಾಕ್ಬಿಟ್ಟು ಇವಾಗ 2 ಬೌಲನ್ನು ಹಿಟ್ಟು ಹಾಕ್ಬಿಟ್ಟು ಕ್ಲೀನಾಗಿ ಈಗ ನಾನು ಮಿಕ್ಸ್ ಮಾಡ್ತಾ ಹೋಗ್ತೀನಿ ವೀಕ್ಷಕರೇ. ನೋಡಿ, ಇಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. 2 ಬೌಲು ಕೂಡ ಹಾಕಿದ್ದೀನಿ. ಹಿಟ್ಟನ್ನು ಹಾಕ್ಬಿಟ್ಟು ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಒಂದು 10 ನಿಮಿಷ ಅದನ್ನು ಹಿಟ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನು ನಾನು ಒಂದು 10 ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿಬಿಟ್ಟು ನೆನೆಯೋದಕ್ಕೆ ಅಂತ ಬಿಡ್ತೀನಿ. ಇದು ಮೊದಲನೇ ಟ್ರಿಕ್ಕು ವೀಕ್ಷಕರೇ. ಏಕೆಂದರೆ ನಾವು ಈ ಥರ ಬಿಸಿ ಮಾಡ್ಕೊಂಬಿಟ್ಟು ಬೆಣ್ಣೆ ಕೂಡ ಹಾಕಿರ್ತೀವಲ್ವ, ಹಾಗಾಗಿ ನಾವು ಒಂದು 5ರಿಂದ 10 ನಿಮಿಷ ಮುಚ್ಚಿಬಿಟ್ಟು ಇಡೋದ್ರಿಂದ ಆ ಬೆಣ್ಣೆ ಅಂಶ, ನೀರಿನ ಅಂಶ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಆಗುತ್ತೆ ಹಿಟ್ಟಿನ ಜೊತೆಯಲ್ಲಿ. ಆವಾಗನೇ ಅದು ಫುಲ್ಲು ಸಾಫ್ಟಾಗುತ್ತೆ. ಆಮೇಲೆ ಆ ನಿಪ್ಪಟ್ಟು ತುಂಬ ಗರ್ಗರಿಯಾಗಿ ಅಂದರೆ ಕ್ರಿಸ್ಪಿಯಾಗಿ ಮತ್ತು ಸಾಫ್ಟಾಗಿ ಒಳ್ಳೆ ಬೆಣ್ಣೆ ಬಿಸ್ಕೆಟ್ ತಿಂದಂಗೆ ಆಗುತ್ತೆ ವೀಕ್ಷಕರೇ. ಆ ಥರ ಬರಬೇಕು ಆ ಟೆಕ್ಸ್ಚರು ಅಂದರೆ ಈ ಥರ ನಾವು ಮುಚ್ಚಿಡಬೇಕಾಗತ್ತೆ ಒಂದು 5ರಿಂದ 10 ನಿಮಿಷಗಳ ಕಾಲ. ಅದೇ ಟ್ರಿಕ್ಕು ವೀಕ್ಷಕರೇ. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಟ್ಟಿದ್ದೀನಿ. ಈಗ ಒಂದು 5ರಿಂದ 10 ನಿಮಿಷ ಆಗಿದೆ. ಈಗ ನಾನು 5 ನಿಮಿಷ ಆಗೋದಕ್ಕಿಂತ ಮುಂಚೆನೇ ನಾನು ಇದು ಕಾಳುಗಳನ್ನು ನಾನು ಏನು ನೆನೆಸ್ಕೊಂಡು ಇಟ್ಕೊಂಡಿದ್ನಲ್ಲ, ಕಡಲೆಬೇಳೆ
ಮತ್ತು ಹೆಸರು ಬೇಳೆ ಅದನ್ನು ಕೂಡ ಇವಾಗ ನಾನು ಹಾಕಿದ್ದೀನಿ. ಇದನ್ನು ಅಷ್ಟೇ ಒಂದು 2 ಗಂಟೆಯಿಂದ 3 ಗಂಟೆಗಳ ಕಾಲ ನೆನೆ ಇಟ್ಕೋಬೇಕಾಗತ್ತೆ. ಅದನ್ನು ಕೂಡ ಇವಾಗ ಹಾಕಿದ ನಂತರ ಮುಚ್ಚಿಟ್ಟಿದ್ದೆ. ಈಗ ಒಂದು 5ರಿಂದ 10 ನಿಮಿಷಗಳ ಕಾಲ ಆದ ನಂತರ ಈಗ ತೆಗೆದಿದ್ದೀನಿ. ಈಗ ನೋಡಿ ಪ್ಲೇಟ್ ತೋರಿಸ್ತಿದ್ದೀನಿ, ಎಷ್ಟು ಬೆವರು ಹೊಡೆದಿದೆ ಅಲ್ವಾ ಪ್ಲೇಟಲ್ಲಿ. ಆ ಬಿಸಿ ಇದಕ್ಕೆ ಆ ನೀರು ಇದನ್ನೆಲ್ಲ ಮಿಕ್ಸ್ ಮಾಡಿರೋದು ಮುಚ್ಚಿಟ್ಟಾಗ ಆ ಥರ ಆಗಬೇಕು ವೀಕ್ಷಕರೇ. ನೋಡಿ ಈಗ ಹಿಟ್ಟನ್ನು ಹಾಗೆ ಮುಟ್ಟಿದ್ರೆ ಸಾಕು, ಹಿಂಗೆ ಕಲಿಸಿದ್ರೆ ಸಾಕು, ಉಂಡೆ ಕಟ್ಬಿಡ್ಬೋದು. ನೋಡಿ ಎಷ್ಟು ನೀಟಾಗಿ ಉಂಡೆ ಕಟ್ಕೋಬೋದು, ಆ ಥರ ಆಗುತ್ತೆ. ಈಗ ನಾನು ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ನೀರನ್ನು ತಕ್ಕಳಿಸ್ಕೊಂಬಿಟ್ಟು ಕಲ್ಸೋಕ್ಕೆ ಶುರು ಮಾಡ್ತೀನಿ. ನಾನೀಗ ಅದನ್ನು ಮಿಕ್ಸಿಂಗ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಫಸ್ಟು ಕ್ಲೀನಾಗಿ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಿ ಕಲಿಸ್ಕೋಬೇಕಾಗತ್ತೆ. ಯಾಕೆಂದರೆ ಆ ಬೆಣ್ಣೆ ಅಂಶ, ನೀರಿನ ಅಂಶ ಎಲ್ಲದನ್ನು ಕೂಡ ಹಿಟ್ಟಿನ ಜೊತೆಯಲ್ಲಿ ಕ್ಲೀನಾಗಿ ಬೆರೆತ್ಕೋಬೇಕಾಗತ್ತೆ, ಕಲಿಸ್ಕೋಬೇಕು. ಹಾಗಾಗಿ ಕ್ಲೀನಾಗಿ ಈ ಥರ ಮ್ಯಾಶ್ ಮಾಡಿಬಿಟ್ಟು ಕಲಿಸಿದ ನಂತರ ಸ್ವಲ್ಪನೇ ನೀರನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು ನೀರನ್ನು ತಣ್ಣೀರನ್ನೇ ಅಂದರೆ ನಾರ್ಮಲ್ ವಾಟರ್ ಹಾಕ್ಕೊಂಡ್ಬಿಟ್ಟು ಕಲಿಸ್ತಾ ಹೋಗಬೇಕಾಗತ್ತೆ. ಅಟ್ ಎ ಟೈಮ್ ನೀರು ಸುರ್ಕೊಳ್ಳೋಕೆ ಹೋಗಬೇಡಿ, ತುಂಬ ತೆಳ್ಳಗಾಗ್ಬಿಡುತ್ತೆ. ಆಮೇಲೆ ಕಲಿಸುವಾಗಲೂ ಕೂಡ ಕ್ಲೀನಾಗಿ ಅದು ಮಿಕ್ಸ್ ಆಗಬೇಕು ನೀರು ಆ ಹಿಟ್ಟಿನ ಜೊತೆಯಲ್ಲಿ. ಹಾಗಾಗಿ ಸ್ವಲ್ಪನೇ ಸ್ಪ್ರಿಂಕಲ್ ಮಾಡಿಕೊಂಡು ನೀರನ್ನು ಕಲಿಸ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ನಾವು ಮ್ಯಾಶ್ ಮಾಡಿಕೊಂಡು ಕಲಿಸ್ಬೇಕಾಗತ್ತೆ. ಇದು 2ನೇ ಟ್ರಿಕ್ಕು ವೀಕ್ಷಕರೇ. ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ನಿಪ್ಪಟ್ಟು. ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಈ ಥರ. ಇದು ಈ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೋಬೇಕು. ನೋಡಿ ಇಷ್ಟು ಹದ ಇರಬೇಕು. ಈ ಚಪಾತಿಗೆಲ್ಲ ನಾವು ಹಿಟ್ಟು ಕಲಿಸ್ಕೋತೀವಲ್ಲ ಆ ಹದಕ್ಕೆ ಕಲಿಸ್ಕೋಬೇಕು. ಅದಾದ್ರ ನಂತರ ನೋಡಿ ಸಣ್ಣದಾಗಿ ಉಂಡೆಗಳನ್ನು ನಾನು ಮಾಡ್ಕೊತೀನಿ. ಯಾಕೆಂದರೆ ಇದು ನಾನು ನಿಪ್ಪಟ್ಟು ತಟ್ಟೋದಕ್ಕೋಸ್ಕರ. ನೀವು ಇಲ್ಲಿ ಆ ಉಂಡೆ ಪ್ರಮಾಣ ದಪ್ಪ ಮತ್ತು ಸಣ್ಣ ನಿಮಗೆ ಇಚ್ಛಾನುಸಾರ ಎಷ್ಟು ಅಗಲ ನೀವು ನಿಪ್ಪಟ್ಟು ತಟ್ಕೋಬೇಕು ಅಷ್ಟು ದಪ್ಪ ಹಿಟ್ಟು ತೊಗೋಬೇಕಾಗುತ್ತೆ. ನಾನಿಲ್ಲಿ ಒಂದು ಐಡಿಯಲ್ ಸೈಜಿಗೆ ಅಂತೇಳ್ಬಿಟ್ಟು ನಾನು ಇಷ್ಟಿಷ್ಟು ದಪ್ಪ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ನಾನಿವಾಗ ಅದು ಲಟ್ಸೋದು ಕೂಡ ಯಾವ ಥರ ಪ್ರೆಸ್ ಮಾಡೋದು ಕೂಡ ನಾನು ಯಾವ ಥರ ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ಇಷ್ಟಿಷ್ಟು ದಪ್ಪಕ್ಕೆ ಯಾವ ಸೈಜ್ ಆಗುತ್ತೆ ನಿಪ್ಪಟ್ಟು ಅದನ್ನು ತೋರಿಸ್ತೀನಿ. ಅದರ ಅನುಸಾರವಾಗಿ ನಿಮಗೆ ಅದಕ್ಕಿಂತ ಅಗಲ ಬೇಕಾ ನಿಪ್ಪಟ್ಟು, ಅದಕ್ಕಿಂತ ಚಿಕ್ಕದು ಬೇಕಾ ನೋಡ್ಕೊಂಬಿಟ್ಟು ನೀವು ಉಂಡೆ ತಟ್ಕೊಳ್ಳಿ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಎಣ್ಣೆ ಕೂಡ ಬಿಸಿಗಿಟ್ಟಿದ್ದೀನಿ. ಇಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಸವರಿದ್ದೀನಿ. ಎಣ್ಣೆ ಹಚ್ಚಿಬಿಟ್ಟು 2 ಸೈಡನ್ನು ಹಚ್ಚಬೇಕಾಗತ್ತೆ. ಆ ಉದ್ದಕ್ಕೆ ಹಚ್ಚಿಬಿಟ್ಟು ಈಗ ನಾನು ಉಂಡೆ ತೊಗೊಂಡಿದ್ದೀನಲ್ವಾ, ಇದನ್ನು ಮಾಡ್ಕೊಂಡಿರೋದು ಈ ಉಂಡೆನ ಅಲ್ಲಿ ಇಡ್ತೀನಿ. ಇಟ್ಬಿಟ್ಟು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಂಬಿಟ್ಟು ಅದೇ ಕವರ್ನೇ ಉಲ್ಟಾ ಹಿಂಗೆ ಹಾಕ್ತೀನಿ. ಉಲ್ಟಾ ಹಾಕಿಬಿಟ್ಟು ಒಂದು ಪಾತ್ರೆ ಯೂಸ್ ಮಾಡ್ತೀನಿ ನಾನು. ಕೆಲವ್ರ ಮನೆಯಲ್ಲಿ ಪ್ರೆಸ್ಸಿಂಗ್ ಮಿಷಿನ್ ಇರುತ್ತೆ. ಪ್ರೆಸ್ಸಿಂಗ್ ಮಿಷಿನ್ ಇರೋ ಅಂಥವ್ರು ಈ ಹಪ್ಪಳ ಆಮೇಲೆ ಚಪಾತಿ ಮಾಡೋದಕ್ಕೆ ಅಂತ ಪ್ರೆಸ್ಸರ್ ಇರುತ್ತಲ್ಲ ಅದರಲ್ಲಿ ಯೂಸ್ ಮಾಡಿ. ಇಲ್ಲ ಅನ್ನೋ ಅಂಥವ್ರು ನೋಡಿ ಈ ಥರ ಪಾತ್ರೆನ ಹಿಂಗೆ ಅಮುಕ್ಬಿಟ್ಟು ಸಾಕು, ಕ್ಲೀನಾಗಿ ನೋಡಿ ಇಷ್ಟಾಗಲ ಆಗೋಯ್ತು. ಕಾಣಿಸ್ತಿದೆ ಅಲ್ಲ, ಈ ಥರ ನಾವು ತಟ್ಕೋಬೇಕಾಗತ್ತೆ. ನೋಡಿ ಇಷ್ಟು ದಪ್ಪ ನಾನು ತಟ್ಕೊಂಡಿದ್ದೀನಿ, ಕಾಣಿಸ್ತಲ್ಲ? ಅಷ್ಟು ದಪ್ಪಕ್ಕೆ ಬರೋ ಥರ. ಈಗ ಇನ್ನೂ ಒಂದು ತೋರಿಸ್ತೀನಿ. ಒಂಚೂರು ಎಣ್ಣೆ ಹಚ್ಕೊಂಡ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀನಿ. ಈ ಪೇಪರ್ನ ಮತ್ತೆ ಒಂದು ಸರಿ ಹಿಂಗೆ ಇಟ್ಕೊಂಡ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿದ್ದೀನಿ ಪಾತ್ರೆಯಲ್ಲಿ ಪ್ರೆಸ್ ಮಾಡಿದಾಗ ಮತ್ತೆ ಗೇಯ್ನು ನೋಡಿ ಈಗ ಇನ್ನೊಂದು ನಿಪ್ಪಟ್ಟು ಕೂಡ ರೆಡಿ ಆಯಿತು. ಕಾಣಿಸ್ತಾ ಇದೆಯಲ್ಲ ನೋಡಿ ಎಷ್ಟು ಈಸಿಯಾಗಿ. ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಒಂದೊಂದು ನಿಪ್ಪಟ್ಟನ್ನು ಈ ಥರ ತಟ್ಕೊಂಡ್ಬಿಡ್ಬೋದು ವೀಕ್ಷಕರೇ. ಜಸ್ಟ್ ಪಾತ್ರೆ ಇಡೋದು ಪ್ರೆಸ್ ಮಾಡೋದು, ಪಾತ್ರೆ ಇಡೋದು ಪ್ರೆಸ್ ಮಾಡೋದು, ಆ ಥರ ಎಲ್ಲ ಇದನ್ನು ಕೂಡ ನಾನು ತಟ್ಕೊತೀನಿ. ತಟ್ಕೊಂಡು ಆದ ನಂತರ ನೋಡಿ ಈ ಥರ ಇನ್ನು ಹತ್ತಿರದಿಂದನೂ ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡ್ಕೊಳ್ಳೋದು. ನಿಮಗೆ ಇಲ್ಲಿ ನಾನು ತೋರಿಸಿದ್ದೀನಲ್ಲ ಇಷ್ಟಿಷ್ಟು ಅಗಲ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಅಗಲ ಬೇಕು ಅಂದರೆ ಇನ್ನು ಸ್ವಲ್ಪ ದಪ್ಪ ಉಂಡೆ ತೊಗೊಳ್ಳಿ. ಇನ್ನು ಚಿಕ್ಕದು ಬೇಕು, ಪುಟ್ಟು ಇದನ್ನು ಕೂಡ ಮಾಡಿರ್ತಾರೆ ನಿಪ್ಪಟ್ಟುಗಳನ್ನು. ಆ ಥರ ಬೇಕು ಅಂದರೆ ಪುಟ್ಟದಾಗಿ ಕೂಡ ಮಾಡ್ಕೊಳ್ಳಿ. ನೋಡಿ ನಾನು ಎಣ್ಣೆ ಕಾದಿದೆ ಅಂತ ಚೆಕ್ ಮಾಡಿದೆ, ಒಂದು ಚೂರು ಹಾಕ್ಬಿಟ್ಟು ಎಣ್ಣೆ ಕಾದಿದೆ. ಈಗ ನಾನು ತಟ್ಕೊಂಡಿರೋ ಅಂಥ ಪ್ರತಿಯೊಂದು ನಿಪ್ಪಟ್ಟನ್ನು ಕೂಡ ಇವಾಗ ಹಾಕ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ವೀಕ್ಷಕರೇ, ಈ ಎಣ್ಣೆಯಲ್ಲಿ ಹಾಕಿ ಕರಿಯುವಾಗ ಮಾತ್ರ
ಉರಿ ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಡು ಕರೀರಿ. ಸಾಮಾನ್ಯವಾಗಿ ನಾನು ಎಲ್ಲ ಅಡುಗೆಗಳಿಗೂ ಕೂಡ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಿ ಅಂತ ಹೇಳ್ತೀನಿ. ಬಟ್ ಇಲ್ಲಿ ಮಾತ್ರ ನಾನು ಹೈ ಫ್ಲೇಮ್ ರೆಫರ್ ಮಾಡ್ತೀನಿ. ಯಾಕೆ ಅಂದರೆ ಅದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಸರಿಯಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟರೆ ಅಷ್ಟು ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇನೆ ನಾವು ಕರಿಬೇಕಾಗತ್ತೆ ವೀಕ್ಷಕರೇ. ನೋಡಿ, ಆಮೇಲೆ ಇನ್ನೊಂದು ವೀಕ್ಷಕರೇ, ಇದು ಒಂದು ಸೈಡು ಫುಲ್ಲು ಬೇಯೋ ತನಕನೂ ಕೂಡ ನೀವು ತಿರುಗಿಸಾಕಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಹಾಗೆಯೇ ಮುರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಬೆಣ್ಣೆ ಹಾಕಿರ್ತೀವಲ್ವ, ಆಗ ಕಟ್ಟಾಗಿಬಿಡುತ್ತೆ. ಒಂದು ಸೈಡ್ ಫುಲ್ಲು ಕರಿಯೋ ತನಕ ಬಿಟ್ಟುಬಿಡಿ. ಹಾಗೇನೆ ಯಾವಾಗ ಬಬಲ್ಸ್ಗಳು ಬರೋದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೋ ಆವಾಗ ನಿಮಗೆ ಐಡಿಯಾ ಸಿಗುತ್ತೆ ಒಂದು ಸೈಡೆಲ್ಲ ಫುಲ್ ಬೆಂದಿದೆ ಅಂದ್ಬಿಟ್ಟು. ಆವಾಗ ನೀವು ಎರಡನೇ ಸೈಡ್ ತಿರುಗಿಸ್ಬಿಟ್ಟು ಹಾಕಿ. ಎರಡನೇ ಸೈಡನ್ನು ಕೂಡ ಎಲ್ಲ ಬಬಲ್ಸ್ ಎಲ್ಲ ಕಡಿಮೆ ಆಯಿತು ಅಂತ ಅಂದಾಗ ನಮಗೆ ಗೊತ್ತಾಗುತ್ತೆ ಫುಲ್ ಇವಾಗ ಫ್ರೈ ಆಗಿದೆ ಅಂತಬಿಟ್ಟು, ಕರೆಕ್ಟಾಗಿ ಫ್ರೈ ಆಗಿದೆ ಅಂದ್ಬಿಟ್ಟು. ನೋಡಿ, ಅಲ್ಲಿ ತನಕ ನಾನು ಸ್ವಲ್ಪ ಉಲ್ಟಾ ಪಲ್ಟಾ ಮಾಡಿ ಮಗಚ್ತಾ ಇದ್ದೀನಿ. ನೋಡಿ, ಈಗ ಬಬಲ್ಸ್ ಎಲ್ಲ ಆಗಲೇ ಎಷ್ಟೊಂದು ರೆಡ್ಯೂಸ್ ಆಗ್ತಾ ಇದೆ ಅಲ್ಲ. ನೋಡಿ, ಫುಲ್ಲು ಕಡಿಮೆ ಆಗೋಯ್ತು ಬಬಲ್ಸು. ಸೊ ಇವಾಗ ಎಲ್ಲ ಕ್ಲೀನಾಗಿ ಬೆಂದಿದೆ ಅಂತೇಳ್ಬಿಟ್ಟು ಅರ್ಥ. ಫುಲ್ಲು ರೋಸ್ಟ್ ಆಗಿದೆ, ಗರ್ಗರಿ ಆಗಂಗೆ. ನೋಡಿ, ಇಷ್ಟು ಕೆಂಪಗೆ ಮಾಡಿಕೊಂಡ್ರೆ ಸಾಕು. ಇದಕ್ಕಿಂತ ಅತಿಯಾಗಿ ಕೆಂಪಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ ವೀಕ್ಷಕರೇ. ಏಕೆಂದರೆ ಅತಿಯಾಗಿ ಕೆಂಪಗೆ ಮಾಡಿಕೊಂಡ್ರಿ ಅಂದರೆ ಅದೊಂಥರ ಕಹಿ ಬಂದುಬಿಡುತ್ತೆ, ಸೀದೋದಂಗೆ ಆಗಿಬಿಟ್ಟು. ಹಾಗಾಗಿ ಇಷ್ಟು ಕೆಂಪಗಾದರೆ ಸಾಕು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಲ್ಲ. ಈಗ ಮತ್ತೆ ಎರಡನೇದು ನಾನು ಅದೇ ಥರನೇ ತಟ್ಕೊಂಡಿದ್ದೆ, ಮತ್ತೆ ಗೇನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಕೂಡ ಅದೇ ಥರನೇ ಫ್ರೈ ಮಾಡ್ಕೊತೀನಿ ವೀಕ್ಷಕರೇ. ಮತ್ತು ಇಲ್ಲಿ ನಾನು ತಿರುಗ್ಸಕ್ಕೆ ಹೋಗೋದಿಲ್ಲ, ಏನಿಲ್ಲ. ಒಂದು ಸೈಡ್ ಫುಲ್ಲು ಕ್ಲೀನಾಗಿ ಬೇಯ್ಕೋಬೇಕು. ಬೆಂದಾದಮೇಲೆ ಉಲ್ಟಾ ಮಾಡ್ತೀನಿ. ಉಲ್ಟಾ ಮಾಡಿಬಿಟ್ಟು ನಿಧಾನಕ್ಕೆ ಒಂದಕ್ಕೊಂದಕ್ಕೆ ಏನಾದರೂ ಅಂಟ್ಕೊಂಡಿದೆ ಅಂದ್ರೂ ಕೂಡ ಆ ತಕ್ಷಣಕ್ಕೆ ಬಿಡಿಸ್ಕೊಳಕ್ಕೆ ಹೋಗ್ಬೇಡಿ, ಅವಾಗೆಲ್ಲ ಕಟ್ಟಾಗಿಬಿಡುತ್ತೆ. ಅದು ಸ್ವಲ್ಪ ಬೇಯಲಿ ಕ್ಲೀನಾಗಿ. ಬೆಂದಾದಮೇಲೆ ಬಿಡಿಸ್ಕೊಳ್ಳಿ ಒಂದಕ್ಕೊಂದಕ್ಕಿರೋದನ್ನು, ಅವಾಗ ನೀಟಾಗಿ ಬಂದುಬಿಡುತ್ತೆ. ನೋಡಿ ವೀಕ್ಷಕರೇ, ಎರಡನೇದನ್ನು ಕೂಡ ಕರ್ಕೊಂಡಾಯಿತು. ಇದೇ ಥರನೇ ಪ್ರತಿಯೊಂದನ್ನು ಕರ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಎಷ್ಟು ಸೂಪರಾಗಿರೋ ಅಂಥ ಒಂದು ಇದ್ರದ್ದು ಎಂಥದ್ದು ನಿಪ್ಪಟ್ಟು ಮಸಾಲ ರೆಡಿ ಆಗೋಯಿತು. ಸೂಪರಾಗಿರುತ್ತೆ ವೀಕ್ಷಕರೇ. ತಿನ್ನೋಕ್ಕಂತೂ ಕ್ರಿಸ್ಪಿಯಾಗಿರುತ್ತೆ. ಟೇಸ್ಟು ಅಷ್ಟೇ ಅಲ್ಟಿಮೇಟಾಗಿರುತ್ತೆ. ಆಮೇಲೆ ಖಾರ ಉಪ್ಪು ಎಲ್ಲ ಒಳ್ಳೆ ಸಮಾನವಾಗಿ ಹಾಕಿದ್ದೀನಿ, ಸಮನಾಗಿ. ನಿಮಗೆ ಇದಕ್ಕಿಂತ ಹೆಚ್ಚಿಗೆ ಖಾರ ಬೇಕು ಅಂದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನಾವು ಇನ್ನೂ ಸ್ವಲ್ಪ ಲೈಟಾಗಿ ತಿಂತೀವಿ, ಎಷ್ಟೊಂದು ಖಾರ ಬೇಡ ಅಂದರೆ ಕಡಿಮೆನೂ ಕೂಡ ಮೆಣಸಿನಕಾಯಿನೂ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದನ್ನು ಕೂಡ ಖಾರದ ಪುಡಿನೂ ಕಡಿಮೆ ಹಾಕ್ಕೊಳ್ಳಿ. ನೀವು ಒಂದ್ಸರಿ ಟ್ರೈ ಮಾಡಿ.